ಕಾಗವಾಡ ಗಡಿ ಭಾಗದಲ್ಲಿ ಕಾಟಾಚಾರದ ಚೆಕ್ಕಿಂಗ್. ಕೊರೋನಾ ಮೂರನೇ ಅಲೆ ಅಪ್ಪಳಿಸುತ್ತಿದ್ದರೂ ಡೋಂಟ್ ಕೇರ್. ಮಹಾರಾಷ್ಟ್ರದ ಮಿರಜ್ಗೆ ಹೊಂದಿಕೊಂಡ ಕರ್ನಾಟಕದ ಕಾಗವಾಡ ತಾಲೂಕಿನಲ್ಲಿ ಚೆಕ್ಪೋಸ್ಟ್ ನಲ್ಲಿ ನೋ ಚೆಕ್ಕಿಂಗ್. ಕಟ್ಟುನಿಟ್ಟಿನ ಕ್ರಮಕ್ಕಾಗಿ ಸಿಐಡಿ, ಎಡಿಜಿಪಿ ಬೆಳಗಾವಿ, ಎಸ್ಪಿ ಮತ್ತು ಜಿಲ್ಲಾಧಿಕಾರಿ ಬಂದು ಹೋದರೂ ಕೂಡ ಕಾಟಾಚಾರದ ಕೆಲಸ ಮುಂದುವರೆದಿದೆ. ಮಹಾರಾಷ್ಟ್ರದ ಸಾಂಗ್ಲಿ ಮಿರಜ್ ತಾಲೂಕಿನ ಜನರು ಕಳ್ಳ ಮಾರ್ಗಗಳಿಂದ ಕರ್ನಾಟಕಕ್ಕೆ ಬರುತ್ತಿದ್ದಾರೆ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.